ಇನ್ನು ರಾಜ್ಯ ಬಿಜೆಪಿ ಪಾರ್ಟಿ ವಿತ್ ಡಿಫರೆನ್ಸಸ್ ಅನ್ನು ಹಾಗಾಗಿದೆ ಸಂಪುಟ ರಗಳೆ ಇನ್ನು ಮುಂದುವರೆದಿದೆ ಬಂಡಾಯ ಇನ್ನು ಶಮನ ಆಗಿಲ್ಲ ಅತೃಪ್ತರು ಈಗ ದೆಹಲಿ ದಂಡಯಾತ್ರೆಗೆ ಮುಂದಾಗಿದ್ದಾರೆ ಯೋಗೇಶ್ವರ್ ವಿರುದ್ಧ ಹೈಕಮಾಂಡ್ ಬಳಿ ದೂರು ಕೊಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಬಿಜೆಪಿಯಲ್ಲಿ ಸದ್ಯ ಏನು ಅಸಮಾಧಾನಿತರಿದ್ದಾರೆ ಅವರೆಲ್ಲ ಸೊ ಇವತ್ತು ದೆಹಲಿಗೆ ತೆರಳಲಿದ್ದಾರೆ ಶಾಸಕ ರೇಣುಕಾಚಾರ್ಯ ಆದರೆ ಅತೃಪ್ತರಿಗೆ ಹೈಕಮಾಂಡ್ ಅಪಾಯಿಂಟ್ಮೆಂಟ್ ಸಿಗೋದು ಬಹುತೇಕ ಕಷ್ಟ ಅಂತಲೇ ಹೇಳಲಾಗ್ತಾ ಇದೆ ಅತೃಪ್ತಿ ಬಗ್ಗೆ ನಿಮ್ಮಲ್ಲಿ ದೂರು ಕೊಡಬೇಕಿದ್ರೆ ನನ್ನ ಹತ್ರಕ್ಕೆ ಬರಬೇಡಿ ಅಂತ ಅಮಿತ್ ಶಾ ಅವರು ಹೇಳಿರೋದೆ ಇದಕ್ಕೆ ಕಾರಣ ಸೊ ಹೀಗಾಗಿ ಅವರ ಅಪಾಯಿಂಟ್ಮೆಂಟ್ ಇವತ್ತು ಸಿಗುತ್ತಾ ಇಲ್ವಾ ನೋಡಬೇಕು ದೂರುಗಳೇನಾದರೂ ಇದ್ದರೆ ಬಿಜೆಪಿಯ ರಾಜ್ಯಾಧ್ಯಕ್ಷರಿದ್ದಾರೆ ರಾಜ್ಯ ಮಟ್ಟದಲ್ಲಿ ಅವರನ್ನೇ ಸಂಪರ್ಕಿಸಿ ಅಂಥೇಳಿ ಬಹಳ ಸ್ಪಷ್ಟವಾಗಿ ಅಮಿತ್ ಶಾ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ ಅಂತ ಹೀಗಾಗಿ ಅತೃಪ್ತರ ದೆಹಲಿ ದಂಡಯಾತ್ರೆ ಫಲಪ್ರದವಾಗೋದು ಬಹುತೇಕ ಅನುಮಾನ ಅಂತಲೇ ಹೇಳಲಾಗ್ತಾ ಇದೆ ಯಾಕಂದರೆ ಈಗಾಗಲೇ ಒಂದು ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ ಏನಾದರೂ ಇದ್ದರೆ ರಾಜ್ಯ ಮಟ್ಟದಲ್ಲೇ ಬಗೆಹರಿಸ್ಕೊಳ್ಳಿ ಅಂತ ಇವತ್ತೇನು ರಾಜಕೀಯ ಕೆಲವು ವ್ಯತ್ಯಾಸಗಳಾಗಿದೆ ಸರ್ಕಾರದಲ್ಲಿ ಮಧ್ಯ ಕರ್ನಾಟಕದಲ್ಲಿ ದಾವಣಗೆರೆ ಚಿತ್ರದುರ್ಗ ಉತ್ತರ ಕರ್ನಾಟಕ ಬೆಳಗಾವಿ ಹೊರತುಪಡಿಸಿ ಒಂದು ಎರಡು ಜಿಲ್ಲೆ ಹೊರತುಪಡಿಸಿ ಬೇರೆ ಜಿಲ್ಲೆಗಳು ಅವಕಾಶ ಸಿಕ್ಕಿಲ್ಲ ಕರಾವಳಿ ಭಾಗ ಜಿಲ್ಲೆಗಳಿಗೆ ಅವಕಾಶ ಸಿಕ್ಕಿಲ್ಲ ಇದನ್ನು ಸರಿಪಡಿಸಬೇಕಂತೇಳಿ ನಾನು ವರಿಷ್ಠರು ಭೇಟಿ ಮಾಡಿ ಚರ್ಚೆ ಮಾಡಿದ್ದೀನಿ ಯಾವ ಒಬ್ಬ ವ್ಯಕ್ತಿ ಹಿಂದೆ ನಾಯಕತ್ವ ವಿರುದ್ಧವಾಗಿ ಇವತ್ತು ಸಚಿವರಾಗಿದ್ದಾರೆ ಸಾಕಷ್ಟು ಆರೋಪಗಳಿದೆ ಅವ್ರ ಮೇಲೆ ಆರೋಪಗಳ ದಾಖಲೆ ಸಮೇತ ನಾನು ವರಿಷ್ಠ ಭೇಟಿ ಮಾಡಿ ಹೇಳಿದ್ದೀನಿ ಈ ಮತ್ತೊಮ್ಮೆ ನಮ್ಮ ಶಾಸಕರು ಕರೆ ಮಾಡಿದರೆ ನಾವು ದೆಹಲಿ ಬರ್ತಿದ್ದೀವಿ ನಮ್ಮನ್ನು ಬಿಟ್ಟೋಗಿದ್ದೀವಿ ಅಂತ ಕೇಳಿದ್ರೆ ನಾವು ಅವರು ಸೇರಿ ಚರ್ಚೆ ಮಾಡಿ ನಮ್ಮ ವರಿಷ್ಠ ಗಮನ ಸೆಳೆಯತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ ಭಾಳಷ್ಟು ಜನ ಶಾಸಕರು ನನ್ನ ಜೊತೆ ಸಂಪರ್ಕದಲ್ಲಿದ್ದಾರೆ ನಾನು ಅವ್ರಿಗೆ ಕರೆ ಮಾಡಿ ಅವರು ನನಗೆ ಕರೆ ಮಾಡಿದರೆ ದೆಹಲಿಗೆ ನಾವು ಬರ್ತಿದ್ವಿ ನಮ್ಮನ್ನು ಬಿಟ್ಟೋಗಿದ್ದೀರಿ ಅಂತ ಅವ್ರು ಕೇಳಿದರೆ ಬೆಂಗಳೂರು ನಮ್ಮ ನಿವಾಸದಲ್ಲಿ ಅಥವಾ ನಮ್ಮ ಶಾಸಕರ ಭವನ ಕೊಠಡಿಗಳಲ್ಲಿ ನಮ್ಮ ಶಾಸಕರ ಕೊಠಡಿಗಳಿದೆ ಯಾವುದೇ ಕಾರಣಕ್ಕೂ ರೆಸಾರ್ಟ್ಗೆ ಹೋಗಲ್ಲ ಹೋಟೆಲ್ ಪಂಚತಾರ ಹೋಟೆಲ್ನಲ್ಲಿ ಸಭೆ ಮಾಡಲ್ಲ ಪಕ್ಷದ ಇತಿಮಿತಿಯೊಳಗೆ ಚೌಕಟ್ಟಿನೊಳಗೆ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಗಮನ ಸೆಳೆಯುವುದು ನಮ್ಮ ಕರ್ತವ್ಯ ಆ ಕೆಲಸ ನಾವು ಖಂಡಿತ ಮಾಡ್ತೀವಿ